ಹೊರದೇಶದ ದಾರಿ. ಹೊತ್ತಿಗೆ ಬೆಳಗಿದ ಹಸಿರು ಹೂವಿನ ಹಳ್ಳಿಯಲ್ಲಿ ತಾಯಿಯ ಮಡಿಲಲ್ಲಿ ಬೆಳೆದವನು ಕನಸುಗಳ ಕನ್ಯೆಯಲ್ಲಿ. ಕನಸು ದೊಡ್ಡದಾಗಿತ್ತು, ಆದಿ ದೂರವಿತ್ತು. ನನ್ನ ಮಗನಿಗೆ ಏನಾದರೂ ಆಗಲಿ ಎಂಬ ತಾಯಿಯ ಹಂಬಲವಿತ್ತು. ಮಗನ ಹೆಜ್ಜೆ ಹೊರಟಿತು ಹೊರದೇಶದ ದಾರಿಯಲ್ಲಿ. ಹೃದಯ ಕಿತ್ತು ಹೋದಂತೆ ಉಳಿದಳು ತಾಯಿ ಮನೆ ಮೂಲೆಯಲ್ಲಿ. ಅವನ ಹೆಜ್ಜೆ ಚಪ್ಪಾಳೆ, ಅವನ ನಗುವಿನ ಮಧುರ ಧ್ವನಿ. ಈಗ ಬದಲಾಯಿತು ನಿಶ್ಶಬ್ದದ ಮಳೆಯಾಗಿ, ನೆನಪುಗಳ ಗೀತೆಗಳಾಗಿ. ತಂದೆ ನಿಂತು ಬಾಗಿಲಲ್ಲಿ ಕಣ್ಣೀರನ್ನು ಅಡಗಿಸಿ, ಮಗನೇ ಗಾಳಿಗೆ ತೂಗದಿರು, ದುಡಿದು ಗಟ್ಟಿ ಹಾಗೂ ಎಂದು ಹೃದಯದಲ್ಲಿ ಕೂರಿಸಿ. ಬೀಳುವ ಬಿತ್ತನೆ ಹಣ್ಣು ತಂದು ಕೊಡಲಿ ಅನ್ನುವ ಬಯಕೆ, ಆದರೂ ಹೃದಯದಲ್ಲಿ ತೀವ್ರವಾದ ಒಂಟಿತನದ ವ್ಯತೆ. ಅವನ ಜೊತೆಗಿನ ಚಹಾ, ಬೆಚ್ಚಗಿನ ಮಾತು ಈಗ ಬದಲಾಯಿತು ಖಾಲಿ ಕಪ್ಗಳ ಮೌನದಲ್ಲಿ. ಅವನ ಜೊತೆ ಹೊಲದ ಕೆಲಸ, ನಗುತ್ತ ಬಾಳಿದ ನೆನಪು ಈಗ ಬದಲಾಯಿತು ಅಚಲವಾದ ನಿರೀಕ್ಷೆಯ ಪ್ರತಿಯೊಂದು ಕ್ಷಣದಲ್ಲಿ. ಮನೆಯಲ್ಲಿ ಹೆಂಡತಿಯ ಹೃದಯವೇ ಬೇರೆ ಲೋಕ. ಅವನು ಹತ್ತಿರದಲ್ಲಿಲ್ಲ ಅನ್ನುವುದು ಒಂದು ಅಶಾಂತಿ ಶೋಕ. ಅವನ ಹಸಿವು ತಣಿಸುವ ಕೈಯಿಲ್ಲ, ಅವನ ನಗುವಿನ ಜೊತೆಯಿಲ್ಲ. ಮೊದಲ ರಾತ್ರಿ ಕನಸುಗಳ ನಂಟು ಈಗ ದೂರದ ನೆನಪುಗಳಷ್ಟೇ ಉಳಿದಿವೆ. ಫೋನ್ನಲ್ಲಿ ಅವನು ನಾನು ಚೆನ್ನಾಗಿದ್ದೇನೆ ಎಂದಾಗ ಹೃದಯ ಹಿಗ್ಗುತ್ತದೆ, ಕಣ್ಣೀರು ನುಗ್ಗುತ್ತದೆ. ಆ ಮಾತು ಕೇಳಿದ ಕ್ಷಣ ಹೃದಯ ತಂಪಾಗುತ್ತದೆ. ಆದರೂ ಅವನ ಅಂಗಳದ ತಾಪವಿಲ್ಲದೆ ಮನಸ್ಸು ಹಸಿದೇ ಇರುತ್ತದೆ. ರಾತ್ರಿ ತಾಯಿ ದೇವರ ಮುಂದೆ ಕೈ ಜೋಡಿಸಿ ಪ್ರಾರ್ಥಿಸುತ್ತಾಳೆ, ಅವನ ದಾರಿಯಲ್ಲಿ ಹೂಗಳು ಅರಳಲಿ, ಅವನು ಆರೋಗ್ಯದಿಂದಿರಲಿ ಎಂದು. ತಂದೆ ಹೊತ್ತಿಗೆ ಬೆಳಗ್ಗೆ ಪತ್ರಿಕೆ ಕೈಯಲ್ಲಿ ಹಿಡಿದರು. ಅವನ ನೆನಪಿನ ಅಲೆಗಳಿಂದ ಹೃದಯ ಕಲಕುತ್ತದೆ. ಹೆಂಡತಿ ಮಲಗುವ ಮುನ್ನ ತಲೆಯ ಮೇಲೆ ಹಾಸಿಗೆಯನ್ನು ಹಚ್ಚಿಕೊಂಡು ಅವನ ಜೊತೆಗಿನ ನೆನಪುಗಳಲ್ಲಿ ತೇಲುತ್ತಾಳೆ. ಕನಸುಗಳಲ್ಲಿ ಮಾತ್ರ ಅವನು ಬರುತ್ತಾನೆ, ನಗುತ್ತಾ ತಬ್ಬಿಕೊಳ್ಳುತ್ತಾ ನಾನು ಬಂದೆ ಎಂದು. ಹೊರದೇಶದಲ್ಲಿ ಅವನು ದುಡಿಯುತ್ತಾ ಬಾಳುತ್ತಾನೆ. ತಾಯಿಯ ನಗು, ತಂದೆಯ ನೆನಪು, ಹೆಂಡತಿಯ ಕಣ್ಣೀರು ಮನಸ್ಸಿನಲ್ಲಿ ಹೊತ್ತಿಕೊಂಡು. ನಾನು ಮರಳಿ ಬರ್ತೀನಿ, ನಿಮ್ಮೆಲ್ಲರಿಗೂ ಬೆಳಕು ತರುತ್ತೀನಿ ಎನ್ನುವ ಅವನ ಮಾತೆ ತಾಯಿಗೆ ಬಾಳಿನ ನಂಬಿಕೆ, ತಂದೆಗೆ ಬದುಕಿನ ಬಲ, ಹೆಂಡತಿಗೆ ಪ್ರೇಮದ ಹೊಳೆಯುವ ದಾರಿ. ಏಕಾಂತದ ಮನೆ, ನೆನಪಿನ ತಂಗಾಳಿ, ಕಣ್ಣೀರಿನ ಹನಿ, ಈ ಮೂರೂ ಸೇರಿ ಬರೆದು ಬಿಡುತ್ತವೆ ಒಬ್ಬ ಮಗನ ಪ್ರೀತಿಯ ಕತೆ. ಹೊರದೇಶದ ಕನಸು ದೊಡ್ಡದು, ಹೃದಯದ ಬಾಳು ಇನ್ನೂ ದೊಡ್ಡದು. ಅವನು ಮರಳಿ ಬರುವ ಹಾದಿಯಲ್ಲೇ ಎಲ್ಲರ ಬದುಕಿನ ಹಾಡು.